ಮಗನಿಗೆ ಮದ್ವೆ ಆಗಕ್ಕಿಲ್ವೇನವ? ಇವನಿಗೆ ಕಂಕಣ ಭಾಗ್ಯ ಕೂಡಿ ಬರುವುದಿಲ್ಲ. ಕಣಿಯಮ್ಮ ಕಣಿಯಮ್ಮ ನನ್ಗೊಸಿ ಕಣಿ ಹೇಳು. ಕಣವ ಲಕ್ಷಿ ಬಂದವಳೆ, ಮದ್ವೆ ಯಾವಾಗ ಆಗ್ತದೆ ಹೇಳ್ ಕಣವ. ನಿನಗೆ ಕಂಕಣ ಭಾಗ್ಯ ಕೂಡಿ ಬಂದೈತೆ ತಾಯಿ. ನೀನು ದಿನ ಮನೆಯ ಮುಂದೆ ಸಗಣಿ ಸಾರಿಸಿ ಸಗಣಿ ದೇವರ ಪೂಜೆ ಮಾಡು ತಾಯಿ. ಆಗ ನಿನಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೈತೆ ತಾಯಿ, ಕೂಡಿ ಬರುತ್ತೈತೆ. ಹಾಗಾದ್ರೆ ನನ್ಗೆ ಬೇಗ ಮದ್ವೆ ಆಗುತ್ತಾ? ಖಂಡಿತವಾಗಿಯೂ ಆಗುತ್ತೆ ತಾಯಿ. ಬರ್ತಾನೆ ನನ್ ಗಂಡ ಇಂದು, ಬಂದು ಸಗ್ನಿ ಮೇಲೆ ಜಾರ್ ಬೀಳ್ತಾನೆ ಇಂದು. ಲಾ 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 ಲಾ. ಸಣ್ಣಿದವ್ರೆ, ಆದಷ್ಟು ಬೇಗ ನನ್ಗೊಂದೊಳ್ಳೆ ಗಂಡ ಸಿಗೋ ಹಾಗೆ ಮಾಡು. ನೀನೇನಾದ್ರೂ ನನ್ನ ಆಸೆ ಪೂರೈಸ್ಬಿಟ್ರೆ ಎಲ್ರ ಮನೆ ಮುಂದೆನೂ ಸಗಣಿ ಸಾರಿಸಿ ನಿನ್ ಋಣ ತೀರ್ಸ್ಬಿಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಬೇಗ ನನ್ನ ಆಸೆ ಪೂರೈಸ್ಬಿಟ್ಟೆ ಸಗಣಿ ದೇವ್ರೇ. ಅಯ್ಯೋ ಸಿಕ್ಬಿಟ್ಟ ನನ್ನ ಗಂಡ, ಸಿಕ್ಬಿಟ್ಟ ಸಿಕ್ಬಿಟ್ಟ. ಮುದ್ಕ ನನಗೆ ಮುದ್ಕ ಗಂಡ ಬೇಡ, ನಂಗೆ ಬೇಡ ಬೇಡ ಬೇಡ. ಅಯ್ಯೋ ಹಂಗನ್ಬೇಡ್ವ ಕಣೆ ನನ್ ಚಿನ್ನ. ನನ್ ಮದುವೆ ಮಾಡ್ಕೊಳ್ಳಿ ನನ್ರನ್ನ. ನನ್ ಮದುವೆ ಮಾಡ್ಕೊಂಡ್ರೆ ನಿನ್ನ ಬೋ ಚೆನ್ನಾಗಿ ನೋಡ್ಕೊಳ್ತೇನೆ ಕಣೆ ನನ್ರನ್ನ. ಬೇಡ ಬೇಡ, ಕಾಡಿಗೆ ಹೋಗನಿಗೆ ಮದುವೆ ಬೇರೆ. ಮಾಡ್ತೇನೆ. ಒಬ್ಬ ಗಂಡು ಬೀಳ್ತಾ ಇಲ್ವಲ್ಲ. ಎಲ್ಲಿ ಕೊಟ್ಟಿದ್ಯಾ ಕಣ? ಹೊಲ್ತಕ್ ಹೋಯ್ತೀನಿ. ಬಿಡು ಮತ್ತೆ. ಅಯ್ಯಯ್ಯೋ ಅಯ್ಯೋ ಅಯ್ಯೋ ಸೊಂಟ. ಅಯ್ಯೋ ಸಿಕ್ಬಿಟ್ಟ ಹುಡ್ಗನ್ನ. ಬಂದಳು ಯಾವ ಕಣಿ ಹೇಳಿದ್ಲೋ ಏನೋ. ಮೊದ್ಲು ಮುದ್ಕ ಬಿದ್ದ, ಈಗ ಹುಡುಗ ಬಿದ್ದ. ಅಯ್ಯೋ ಈ ಜನ್ಮದಲ್ಲಿ ನನಗ್ ಮದ್ವೆ ಆಗುತ್ತೋ ಇಲ್ವೋ? ಹುಡುಗ ಗಿಡ ಅನ್ಬೇಡ, ನಾನ್ ದೊಡ್ಡವನಾಗಿದ್ದೇನೆ ಅಂತ ನಮ್ಮವ್ವ ಹೇಳವಳೆ. ನನಗೆ ಮದುವೆ ಮಾಡ್ಬೇಕಂತ ಯೋಚನೆ ಮಾಡ್ತಿದ್ದಾಳೆ. ನೀನೆಲ್ಲೋ ದದ್ದಿ ಹುಚ್ಚಿ. ದದ್ದಿ ಹುಚ್ಚಿ? ಅಯ್ಯೋ ಕಿಚ್ಚು ಬೇಡ. ನೀನು ನನಗೆ ದೇವ್ರು ಕೊಟ್ಟು ಪ್ರಸಾದ ಕಣಯ್ಯ. ಕಿಚ್ಚು ಬೇಡ ಅಂದ್ರೆ ಅಜ್ಜಿ ಇವನೇನೋ ಮಾಡ್ಕೊಂಡ್ಬಿಟ್ಟಿದಾನೆ. ತಲ್ಲು ಯಾರು ಇವಳು? ಅದಿರ್ಲಿ ಅಜ್ಜಿ, ಮೊದಲು ಆಶೀರ್ವಾದ ಮಾಡಜ್ಜಿ. ಕೇಳ ಆಶೀರ್ವಾದನ. ಗುರು ಗಾಳಿ ನಿಂಗೂ ಬಡೀತು. ಇವತ್ತು ಶುಕ್ರವಾರ, ಶುಕ್ರ ದೇಶ ಶುರು ಆಯ್ತು ಬಿಡು. ಶುಕ್ರ ದೇಶ ಅಲ್ಲ, ಸಗಣಿ ದೇಶ. ಸಗಣಿಗೂ ದೇಶ ಇದ್ದ ಅಜ್ಜಿ. ಸಗಣಿನ ಅಷ್ಟ್ ಕೀಳಕ್ ಕಾಣ್ಬೇಡ. ಹೌದಾ ಕಣಜ್ಜಿ, ಆ ಸಗಣಿನ ದಿನಾ ಬೆಳಿಗ್ಗೆ ನಮ್ಮ ಅಂಗಳ ಮುಂದೆ ನಾನು ಸಾರಿಸ್ತಾ ಇದ್ನ. ಅದ್ರ ಮೇಲೆ ಜಾರಿ ಬೀಳೋನೆ ನಿನ್ ಯಜಮಾನ ಅಂತ ಒಬ್ಳು ಕಣ್ಣಿ ಹೇಳಿದ್ಲು. ಅದಂತೂ ಒಂದ್ ದಿವಸ ನಾನು ಸಾರಿಸ್ತಾ ಇದ್ನ, ಆಗ ಇವ್ರು ಬಂದ್ಬಿಟ್ಟು ಅದ್ರ ಮೇಲೆ ಜಾರಿ ಬಿದ್ಬಿಟ್ರು. ಆಗ್ಲಿನ ನಾನು ನೋಡ್ದೆ. ಅದ್ರಂತೆ ನಮ್ ಮದ್ವೆ ಕೂಡ ನಡೀತು. ಅಜ್ಜಿ ಅಜ್ಜಿ, ಕಣ್ಣಿ ಹೇಳಿದ ಮಾತು ಯಾವತ್ತೂ ಸುಳ್ಳಾಗಲ್ಲ ಅಲ್ಲ ಅಜ್ಜಿ? ಹೌದು ಕಣವ. ಗುರು ಕೆಸನಲ್ಲಿ ಬಿದ್ದು ಮದ್ವೆ ಆದ, ಶಿಷ್ಯ ಸಗಣಿಲ್ ಬಿದ್ದು ಮದ್ವೆ ಆದ. ಇದಕ್ಕೆ ಕಣವ ಹೇಳೋದು ಗುರು ಶಿಷ್ಯರ ಸಂಬಂಧ ಅಂತ. ಅಯ್ಯೋ ಅಜ್ಜಿ, ಈ ಗೋವಿಂದ ನನಗೆ ಯಾವಾಗ್ಲೂ ಹೋಳಿಗೆ ಊಟ ಹಾಕ್ಸು ಅಂತಿದ್ದ. ಇರೋ ನಮ್ಮ ಮದುವೆ ಆದ್ಮೇಲೆ ಇಬ್ರು ಊಟ ಹಾಕಿಸ್ತೀವಿ ಅಂತಿದ್ದೆ. ಈಗ ನೋಡಿದ್ರೆ ಇವ್ರಿಬ್ರು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಇವರಿಬ್ರು ಸೇರಿ ನಮಗ್ ಹೋಳಿಗೆ ಊಟ ಹಾಕ್ಸ್ಬೇಕಜ್ಜಿ, ಏನಂತೀಯ? ಹೆಂಗೋ ನಿಮ್ಮಗಳಿಂದ ನಂಗೂ ಹೋಳಿಗೆ ಊಟ ಸಿಗ್ತದೆ. ನಡೀಲಿ ನಡೀಲಿ.
ಈ ಜೋಡಿಗೆ ಆಶೀರ್ವಾದ ಮಾಡೆ. ಬಾ ಏ ಗಂಡ ಹಾಲು ಕುಡಿ ಬಾ ತಳ್ಳು ಬಾ ಅದೇನು 6 ತಿಂಗಳು ಹುಡ್ತು ನಂಗೆ ಅರ್ಧ ಹೆಸರು ಕರಿತಾ ಇದೆಯಲ್ಲ ಪ್ರೀತಿಯಿಂದ ಪೂರ್ತಿಯಾಗಿ ತಳ್ಳು ಗೋವಿಂದ ಅಂತ ಕರಿಬಾರ್ದ? ತಳ್ಳು ಗೋವಿಂದನ ಈ ಗೋವಿಂದ ಏನೋ ಸರಿ ಅರೆ ತಳ್ಳು ಅಂದ್ರೆ ಅಯ್ಯೋ ಅದ್ ನೀನ್ ಗೊತ್ತಿಲ್ವಾ? ನಮ್ಮ ಮುತ್ತಾತ ತಾತ ನಮ್ಮ ಅಪ್ಪ ನಾನು ತಳ್ಳೂರಲ್ಲೇ ಹುಟ್ಟಿದ್ದು. ಆ ಅದಕ್ಕೆ ಅದಕ್ಕೆ ತಳ್ಳೂರಲ್ಲಿ ಊರ್ ತೆಗೆದು ಗೋವಿಂದ ಸೇರಿಸಿ ತಳ್ಳು ಗೋವಿಂದ ಅಂತ ಹೆಸರಿಟ್ರು. ಅರ್ಥವಾಯ್ತು ಅರ್ಥವಾಯ್ತು ಬಾ ಬಾ ಅಯ್ಯೋ. ಅಯ್ಯೋ ಬಾ. ನಾ ಬರಲ್ಲ. ಏ ಗಂಡ ಸ್ವಲ್ಪ ತಡಿ ಮೊದ್ಲು ಸಗಣಿ ದೇವ್ರಿಗೆ ಹೊಸಿ ನಮಸ್ಕಾರ ಮಾಡು. ನೀವು ಸಗಣಿ ದೇವ್ರಿ ನನ್ನ ಹೆಂಡತಿ ಹೊಟ್ಟೆ ನಾವು ಪೀಡೆ ಬೆಳೆದಪ್ಪ ನಂತರ. ಎಲ್ಲಿ? ಅಯ್ಯೋ ಹೀಗೆ ಹೇಳು. ಅಯ್ಯೋ ನೋಡು ಹೀಗೆ ನುಳಿತಾ ಇದ್ರೆ ಸೂಜಿ ದಾರ ತಗೊಂಡು ನಿನ್ ಬಾಯಿ ಹೊಲ್ದು ಬಿಡ್ತೀನಿ. ಹೇಳು ಹೇಳ್ತೀಯಾ? ಮತ್ತೆ ಮತ್ತೆ ನಿನ್ ಗುಟ್ಟದ ಹೆಂಗೋಲಿ. ಅಯ್ಯೋ ಯಾರಾದ್ರೂ ಬಂದು ಕಾಪಾಡಿ. ಮದುವೆ ಆಗಿನೂ 1 ವಾರ ಆಗಿಲ್ಲ. ಈ ಅಪ್ಪ ನನ್ನ ಬಿಟ್ಟು ಹೋಗ್ತಾನಂತೆ. ಬನ್ನಿ. ಅಯ್ಯೋ ಬಂಬಡ ಹೊಡ್ಕೋಬೇಡ್ವೆ. ಹೊಟ್ಟೆಗೆ ಇಟ್ಟಿಲ್ಲ ಅಂತ ಅಂದ್ರೆ ತಣ್ಣೀರ್ ಬಟ್ಟೆ ಹಾಕಂತೀಯ. ಎಲ್ಲಾರು ಕೆಲ್ಸಕ್ಕೆ ಹೋಗಿ 3 ಕಾಸು ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ ಕಣೆ. ಹಂಗ ಹೇಳೋ ತಾನೆ. ಸರ್ರ ಅಂತ ಹೋಗಿ ಬರ್ರ ಅಂತ ಬಂದ್ಬಿಡ್ಬೇಕು. ನೀನು ಬರೋದು ಏನಾದ್ರೂ ತಡ ಆದ್ರೆ ನಾನು ಕೆರೆನ ಬಾವಿನ ನೋಡ್ಕೊತೀನಿ. ಹಂಗ ಅನ್ಬೇಡ್ವೆ. ನೀನೇ ನನ್ ಜೀವ. ಈ ಉಸಿರಿಲ್ದೆ ನಾ ಹೆಂಗೋಲಿ. ಮತ್ತೆ ಈ ಉಸಿರಿಗೋಸ್ಕರ ಬೇಗ ಬಂದ್ಬಿಡು. ಮಾತಲ್ಲೇ ಕಾಳ ಕಳಿಬೇಡ. ನಾ ಹೋಗ್ ಬರ್ಲಾ? ತಡಿ ಹೊಸಿ ಕಣ್ಣಿ ಕೇಳೋಣ. ಮತ್ತೆ ಶುರು ಮಾಡ್ಬಿಟ್ಯಾ? ಈ ಅಂತಂದ್ರೆ ಸೂಜಿ ದಾರ ತಗೊಂಡು ಬಾಯಿ ಹೊಲ್ದು ಬಿಡ್ತೀನಿ. ಅಯ್ಯಯ್ಯೋ ಟಾಟಾ. ಇದೇನಪ್ಪ ಕೈಯಲ್ಲಿ ಹಗ್ಗ ಹಿಡ್ಕೊಂಡು ನಿಂತವಳೆ. ನಾನು ಬರೋದು ಹೊತ್ತಾಯ್ತು ಅಂತ ನಾನು ನೇಣು ಹಾಕಕ್ಕೆ ತಯಾರಾಗಿ ನಿಂತವಳೆ ಅನ್ಸುತ್ತೆ. ಈಗ ನಾನು ಅವಳ ಹತ್ರ ಹೋದ್ರೆ ಗೊಟ್ಟಕ್ಕ ಅನ್ನಿಸ್ತಾಳೆ. ಇಲ್ಲಿಂದ ಓಡೋಗದೆ ವಾಸಿ. ಅಯ್ಯೋ ನನ್ ಗಂಡ ಅದ್ಯಾಕೆ ಹಂಗ್ ನಿಂತವನೆ? ಏನಾಗಿದೆ ಇವ್ನ್ಗೆ? ಅಯ್ಯೋ ಇಲ್ಲಿಂದ ಪರಾರಿ ಆಗೋದು ಒಳ್ಳೇದಪ್ಪ. ಹಾ? ಅಯ್ಯಯ್ಯೋ. ಏನಾಗಿದೆ ನಿನ್ಗೆ? ನಾನೇನ್ ದೇವತರನ ಕಾಣ್ತೀನಿ? ಮೊದ್ಲು ನಿನ್ ಕೈಯಲ್ಲಿರೋ ನೇಣಗ ಬಿಸಾಕೋ. ನೇನಗನ? ಅಯ್ಯೋ ನನ್ ಗಂಡ ಇದು ನೇನಗ ಅಲ್ಲ, ಅಬ್ಬಾ. ಕಟ್ಟಿಗೆ ತರೋದಕ್ಕೆ ಹೊಸ ಹಗ್ಗ. ಹೌದಾ? ನಾಳೆಯಿಂದ ನಿನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟು ಕಾಳು ಕಡಿತಂದ್ರೆ ನಾನು ಅಡಿಗೆ ಮಾಡೋದು ಬೇಡವಾ? ಕೈ ಕಾಲು ಉರಿಸ್ಲಾ? ಹಂಗಾರ್ರಿ ಕೋಪ ಬಂದಿಲ್ಲ ಏನ? ಅಯ್ಯೋ ಏನ್ ನಿಂತ್ಕೊಳ್ಳಯ್ಯ? ಏಯ್